ನನ್ನ ಹೆಸರು ಅಂತ ಹೇಳಿಬಿಟ್ಟು ಬಟ್ ಇದು ಹೆಸರು ಅಂದ್ರೆ ಅಂತ ಹೆಸರು ಬಂದ್ಬಿಟ್ಟು ನಾನಾಗಿ ನಾನು ಇಟ್ಕೊಂಡಿರೋ ಹೆಸರು ಇದು ಸೋ ನನ್ನ ಅಸಲಿ ಹೆಸರು ಬೇರೆ ಇದೆ ಅದು ಆಮೇಲೆ ನಿಮಗೆ ತಿಳಿಸ್ತೀನಿ ನನ್ನ ಜೀವನ ಚರಿತ್ರೆ ಹೇಳ್ತಾ ಹೇಳ್ತಾ ನಿಮಗೆ ನನ್ನ ಕಥೆ ಫುಲ್ ಹಿಡೀ ಕತೆ ಕೇಳಿದಾಗ ನನ್ನ ಹೆಸರೇನು ನಾನು ಎಲ್ಲಿ ಹುಟ್ಟಿದ್ದು ನಾನು ಎಲ್ಲಿ ಬೆಳೆದಿದ್ದು ಇದೆಲ್ಲ ವಿಷಯಗಳು ನಿಮಗೆ ಗೊತ್ತಾಗುತ್ತೆ ನಂತರ ಹೆಣ್ಮಕ್ಕಳು ನೊಂದು ಬೆಂದು ಮತ್ತೆ ಜೊತೆಯಲ್ಲಿ ಬಂದ್ಬಿಟ್ಟು ಅವರು ಅವ್ರ ನೋವನ್ನ ಅವರು ಹಂಚ್ಕೊಳೋಕೆ ಆಗಲಿಲ್ಲದಂಗೆ ಅವ್ರು ಬಂದ್ಬಿಟ್ಟು ಎಷ್ಟೋ ಜನ ಬಂದ್ಬಿಟ್ಟು ಒಳಗಡೆ ಸೂಸೈಡ್ ಮಾಡ್ಕೊಳೋದು ಮತ್ತು ಗಂಡನಿಗೆ ಹೆದರೋದು ತಂದೆ ತಾಯಿಗೆ ಹೆದರೋದು ಮತ್ತು ಅತ್ತೆ ಮಾವನಿಗೆ ಹೆದರೋದು ಹೊರಗಡೆ ಮನೆ ಅಕ್ಕಪಕ್ಕದಲ್ಲಿರೋರು ಹೆದರೋದು ಈ ರೀತಿಯಾದ ಹಿಂಸೆಗೆ ಒಳಗಾದಂಥ ಹೆಣ್ಮಕ್ಕಳು ಸುಮಾರು ಜನ ಇದ್ದಾರೆ ಆ ಒಂದು ಕಾರಣಕ್ಕೋಸ್ಕರ ಈಗ ನಾನು ನನ್ನ ಜೀವನದ ಕತೆ ಹೇಳ್ತಾ ಇರೋದು ಯಾಕೆ ಅಂದರೆ ಇಂಬಂಥ ಹೆಣ್ಮಕ್ಕಳು ನಾನು ಸಾಧಿಸಿದ್ದೀನಿ ಅಂದಮೇಲೆ ನನ್ನ ಕೈಯಲ್ಲಿ ಬದುಕೋಕ್ಕಾಗುತ್ತೆ ಅಂದಮೇಲೆ ನಿಮ್ಮ ಕೈಯಲ್ಲೂ ಬದುಕೋಕ್ಕಾಗುತ್ತೆ ಇದಕ್ಕೆ ನಾನು ಉದಾಹರಣೆ ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಬಂದ್ಬಿಟ್ಟು ವೈಟ್ಫೀಲ್ ಹತ್ರ ಒಂದು ಸಣ್ಣ ಗ್ರಾಮ ಕಾಡುಗುಡಿ ಅಂತ ಆದರೆ ಈಗ ಅದು ಹೈಲೈಟ್ ಸಿಟಿ ಆಗಿದೆ ಅದು ಬಟ್ ದೊಡ್ಡ ಒಂದು ಸಿಟಿ ಲೆವೆಲ್ಗೆ ಬೆಳೆದಿದೆ ಬಟ್ ಬ್ಯಾಂಗ್ಳೂರು ನಗರದಲ್ಲೇ ಅದು ವೈಟ್ಫೀಲ್ಡ್ ಅಂತ ಹೇಳಿದ ತಕ್ಷಣವೇ ಎಲ್ಲರಿಗೂ ಬಂದ್ಬಿಟ್ಟು ತೋರಿಸೋದಂದ್ರೆ ಎಲ್ಲ ಕಾಲ್ ಸೆಂಟ್ರಸ್ಸು ಅದು ಇದು ಎಲ್ಲ ತುಂಬ ದೊಡ್ಡ ದೊಡ್ಡ ಲೆವೆಲ್ಗೆ ಅಲ್ಲಿ ಬೆಳೆದಿದೆ ಆವಾಗ ನಾನು ಹುಟ್ಟಿದಾಗ ಅಲ್ಲಿ ಬಸ್ಸು ಸಹ ಥರೂ ಇಲ್ಲ ಎಲ್ಲಿ ಎಷ್ಟು ದೂರದಲ್ಲಿ ಹೋದ್ರೂ ಒಂದು ಬೇರೆ ಊರಿಗೆ ಹೋಗಬೇಕು ಪಕ್ಕದಲ್ಲಿ ಹಳ್ಳಿಗೆ ಹೋಗ್ಬೇಕಂದ್ರೂ ನಡ್ಕೊಂಡೇ ಹೋಗಬೇಕಾಗಿತ್ತು ಯಾವಾಗ ನಾನು ಹುಟ್ಟಿದ್ದು 72 ನಾನು ಹುಟ್ಟಿರೋದು ಆವಾಗ ನನ್ನ ತಾಯಿ ಬಂದ್ಬಿಟ್ಟು ಹಿಂದೂ ಆಗಿದ್ದರು ನಮ್ಮ ತಂದೆ ಬಂದು ಮುಸ್ಲಿಂ ಯಾಕೆ ಈ ಥರ ಇದು ಹೇಳ್ತಾ ಇದ್ದೀನಿ ಅಂದರೆ ನನ್ನ ಜೀವನದಲ್ಲಿ ನಾನು ಸುಖ ಅನ್ನೋದು ನನ್ನ ಜೀವನದಲ್ಲಿ ಯಾವತ್ತೂ ನಡ್ಕಾಣಲಿಲ್ಲ ನೋಡಲೇ ಇಲ್ಲ ನನ್ನ ಜೀವನದಲ್ಲಿ ನನ್ನ ಸುಖ ಅನ್ನೋದು ಈಗಲೂ ನಾನು ನೋಡ್ತಾ ಇಲ್ಲ ನಮ್ಮೊಳಗಡೆ ಇರುತ್ತೆ ನೋವು ಆ ನೋವನ್ನು ಯಾವಾಗಲೂ ಹೊರಗಡೆ ಹಾಕ್ಲಿಕ್ಕಾಗಲ್ಲ ಯಾವತ್ತಾದರೂ ಒಂದೊಂದು ಸಮಯದಲ್ಲಿ ಇಂಥ ಒಂದು ಪ್ರೋಗ್ರಾಮ್ಸಲ್ಲೆಲ್ಲ ಇಲ್ಲ ಬೇರೆ ಯಾರ ಹತ್ರ ನಾನು ಹಂಚ್ಕೋಬೇಕು ಅಂತ ಹೇಳಿದ್ರೂ ಭಯ ಆಗುತ್ತೆ ನನ್ನ ಕತೆ ಕೇಳಿಬಿಟ್ಟು ಇವ್ರು ಬಂದ್ಬಿಟ್ಟು ಬೇರೆಯವ್ರ ಹತ್ರ ಎಲ್ಲಿ ಹೇಳ್ಬಿಡ್ತಾರೋ ಅನ್ನೋ ಭಯ ಬೇರೆ ಇರುತ್ತೆ ಈಗ ನನ್ನ ವಯಸ್ಸು ಬಂದ್ಬಿಟ್ಟು 45 ಆಗ್ತಾ ಇದೆ ಆದ್ರೂ ಈಗಲೂ ನನ್ನ ಕಣ್ಣೀರನ್ನ ಯಾರೂ ಸಹ ನನ್ನ ಕಣ್ಣೀರನ್ನ ನೋಡ್ತಾ ಇಲ್ಲ ನನಗೆ ನಾನೇ ನನ್ನ ಜೀವನನೇ ನಂದು ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡು ಇಷ್ಟು ಮಟ್ಟಿಗೆ ನಾನು ಹೋರಾಡ್ಕೊಂಡು ಬಂದಿದ್ದೀನಿ ಚಿಕ್ಕ ಮಕ್ಕಳಿಂದ ತುಂಬಾ ಚೆನ್ನಾಗಿ ಬೆಳೆದು ನಾವು ಅಷ್ಟೊಂದೇನು ಆ ಥರ ಏನು ನಾವು ಎಲ್ಲರ ಥರನೂ ಹೇಗಂದರೆ ಹಾಗೆ ಬೆಳೆಸಬೇಕು ಅನ್ನೋ ಒಂದು ರೀತಿಯಲ್ಲಿ ನಮ್ಮ ಬೆಳೆಸಲಿಲ್ಲ ನಮ್ಮ ತಂದೆ ತಾಯಿ ಒಳ್ಳೆ ರೀತಿಯಲ್ಲೇ ಬೆಳೆಸಿದ್ರು ನನ್ನ ಒಳ್ಳೆ ಚೆನ್ನಾಗಿ ಎಜುಕೇಷನ್ ಕೊಡಬೇಕು ಅನ್ನೋ ಆಸೆ ನಮ್ಮ ತಂದೆ ತಾಯಿ ಇಬ್ಬರಿಗೂ ಇತ್ತು ಸ್ಕೂಲಲ್ಲಿ ನನ್ನದೊಂದು ಪೋಖ್ರಿಯತನ ಇತ್ತು ನಾನು ಒಂದು ಗಂಡಸ್ ಥರ ಇದ್ದೆ ಅವಾಗ ಹೆಣ್ಮಕ್ಳ ಥರ ನಾನು ನಡ್ಕೊಂಡಿಲ್ಲ ಅವಾಗ ಗಂಡ್ಮಕ್ಳು ಡ್ರೆಸ್ನ ಹಾಕ್ಕೊಳೋದು ಪ್ಯಾಂಟ್ ಶರ್ಟ್ ಹಾಕ್ಕೊಳೋದು ಹೆಣ್ಮಕ್ಳೆಲ್ಲ ಭಯ ಬೀಳಿಸೋದು ಗಂಡ್ಮಕ್ಳು ಬಂದರೆ ಅವ್ರಿಗೂ ಭಯ ಬೀಳಿಸೋದು ಈ ರೀತಿಯಾಗಿ ಯಾವ ಮರ ಇದೆಯೋ ಹತ್ತೋದು ಸಿಗರೇಟ್ ಕತ್ಕೊಂಡು ಹೋಗಿ ಕುಡಿಯೋದು ಮತ್ತು ನಾವು ಒಂಥರ ಗಂಡಸರಿ ಏನೆಲ್ಲ ಮಾಡ್ತಾರೋ ಆ ಒಂದು ಕ್ಯಾಟಗರಿಯಲ್ಲಿ ಬಂದ್ಬಿಟ್ಟು ನಾವು 5 ಜನನೂ ಮಾಡ್ತಾಯಿದ್ವು ನಾವು ಹೆಣ್ಮಕ್ಳ ಥರ ನಾವು ಬೆಳೆದಿಲ್ಲ 5 ಜನನೂ ಆದರೆ ನನ್ನ ಕಷ್ಟ ಅವ್ರು ಯಾರಿಗೂ ಗೊತ್ತಿಲ್ಲ ಆ ಸಣ್ಣ ವಯಸ್ಸಲ್ಲಿ ನಮ್ಮ ತಂದೆ ಬಂದ್ಬಿಟ್ಟು ಸಣ್ಣ ಚಿಕ್ಕ ಅಂದರೆ 2ನೇ ವೈಫ್ ಮಕ್ಕಳು ಅಂತ ಹೇಳ್ಬಿಟ್ಟು ಸ್ವಲ್ಪ ಪ್ರೀತಿಯಾಗೆ ಸಾಕಿದ್ರು ಸಾಕಿದಾಗ ಅವ್ರೇನು ಮಾಡಿದ್ರು ನಮ್ಮ ಚಿ ದೊಡ್ಡಮ್ಮ ಬಂದ್ಬಿಟ್ಟು ಯಾವಾಗಲೂ ನಮ್ಮನ್ನ ಬೈಯೋದು ನಮ್ಮ ತಾಯಿನ ಒಂಥರ ಒಂದು ಹಿಂಸೆ ಕೊಡೋದು ಆದರೆ ಬೇರೆ ಬೇರೆ ಮನೇಲೇ ಇರ್ತಾಯಿದ್ವು ಆದರೆ ಒಂದೇ ವಟಾರ ಫುಲ್ ನಮ್ಮ ತಂದೆದೇ
ಆ ಏರಿಯಾಗೆ ಯಾರೇ ಬಡವ್ರು ಬಂದ್ರೇನು ಸುಮ್ಮನೆ ಕೊಟ್ಬಿಡೋರು ಬರೆದು ಅವ್ರಿಗೆಲ್ಲ. ನಮಗೆಲ್ಲ ಯಾವುದು ಒಂದು ಜಾಣಷ್ಟು ಮನೇನೂ ಒಂದು ಜಾಗನೂ ಕೊಟ್ಟು ಇಟ್ಟಿಲ್ಲ. ಆ ರೀತಿ ನಮ್ಮ ಅಪ್ಪ ಬಂದ್ಬಿಟ್ಟು ನಮ್ಮನ್ನು ಬೀದಿಗೆ ಬಿಟ್ಬಿಟ್ಟ ಅಂತಲೂ ಹೇಳ್ಬೋದು ಒಂದು ರೀತಿಯಲ್ಲಿ. ನನ್ನ ಜೊತೆಯಲ್ಲಿ ಹುಟ್ಟಿದವರು 14 ಜನ ಮಕ್ಕಳು ನಾವು ನಮ್ಮ ತಂದೆ ತಾಯಿಗೆ. 14 ಜನದಲ್ಲಿ ದುರದೃಷ್ಟವಂತಳು ಅಂದರೆ ನಾನೊಬ್ಬಳೇ. ಪ್ರಪಂಚದಲ್ಲಿ ನಾನೊಬ್ಬಳು ಮಾತ್ರ ಬದುಕಿಸಿ ನನ್ನ ಇಡೀ ಕುಟುಂಬನೇ ಮಣ್ಣಿಗೆ ಎರೆಯಾಗಿ ಹೋಗಿದೆ. ಈಗ ಯಾರೂ ಇಲ್ಲ, ತಂದೆ ತಾಯಿ ಅಣ್ಣ ತಮ್ಮ. ನನ್ನ ಮಾತ್ರ ಯಾಕೆ ಉಳಿಸಿದೀಯಾ? ನನ್ನ ತಗೋಬೋದಾಗಿತ್ತಲ್ವಾ? ಯಾಕೆ ನನ್ನ ಪ್ರಪಂಚದ ಮೇಲೆ ಉಳಿಸಿದೀಯಾ? ಎಲ್ಲರೂ ಬೈತೀನಿ, ಮತ್ತೆ ಇನ್ನೊಂದು ಕಡೆ ಒಂದು ಮನಸ್ಸನ್ನು ಚೇತರಿಸ್ಕೊಳ್ತೀನಿ. ಏನಂತ, ಏನೋ ಒಂದು ಕಾರ್ಯ ಇರ್ಬೋದು ನನ್ನಿಂದ. ಅದಕ್ಕೋಸ್ಕರನೇ ಭಗವಂತ ನನ್ನ ಮಾತ್ರ ದೇವರು ಜೀವಂತವಾಗಿ ಇಟ್ಟಿದ್ದಾನಂದರೆ ಅದಕ್ಕೂ ಒಂದು ಏನಾದರೂ ಒಂದು ಕಾರಣ ಇರ್ಬೋದಲ್ವಾ ಅಂತ ಅನಿಸ್ಕೊಂಡು, ಆವಾಗ ಆ ಮನಸ್ಸು ನನ್ನ ಮನಸ್ಸನ್ನು ನಾನೇ ಚೇತರಿಸ್ಕೊಂಡು ನನ್ನ ಮನಸ್ಸನ್ನು ನಾನೇ ಆಧಾರ ಹೇಳ್ಕೊಂಡು ಹೋಗ್ತೀನಿ. ನಮ್ಮಕ್ಕ ಫಸ್ಟು, ಎರಡನೇದು ಗಂಡ್ಮಗು, ಮೂರನೇವಳು ನಾನು. ಮತ್ತು ನನ್ನ ಹಿಂದೆ ಹುಟ್ಟಿದವರೆಲ್ಲ ನನ್ನ ಕಣ್ಮುಂದೆ ಸತ್ತರು. ಅದು ನನ್ನ ಒಬ್ಬೊಬ್ಬರನ್ನೂ ಸರಿ ನಾನು ನೋಡ್ತಾನೆ ಹೋದೆ. ನಾನು ಒಬ್ಬೊಬ್ಬರು ಮಕ್ಕಳೂ ಸಾಯೋದು. ಮತ್ತು ನನ್ನ ತಂಗಿ ನನ್ನ ನಂತರ 7ನೇವಳಾಗಿ ನನ್ನ ತಂಗಿ ಹುಟ್ಟಲು. ಅವಳು ನನ್ನ ಮಗಳ ಥರ ನಾನು ಸಾಕಿದೆ. ಸಾಕಿನೂ ಅವಳದು ಅವಳ ಕತೆ ಕೇಳಿದ್ರೆ ಇನ್ನೂ ತುಂಬ ನೋವು ನನಗೆ. ಗಂಡನೇ ಬಂದ್ಬಿಟ್ಟು ಅವಳನ್ನ ಒಂದು ಡೌಟ್ ಮೇಲೆ ಸಾಯಿಸ್ದ, ಆದರೆ ಅದ್ದೂರಿಯಾಗಿ ಮದುವೆ ಮಾಡಿಕೊಟ್ಟೆ. ಆದರೆ ನಾನು ಏನು ಮಾಡಿದೆ, ನಾನು ಹೇಗೆ ಮಾಡಿದೆ ಅನ್ನೋ ಕತೆ ಯಾರಿಗೂ ಗೊತ್ತಿಲ್ಲ ನನ್ನ ಮನೇಲಿ. ಆದ್ರೂ ನನ್ನ ತಂಗಿ ನನ್ನ ಮಗಳಾಗಿ ನಾನು ಬೆಳೆಸಿದ್ನಲ್ಲಪ್ಪ, ನನ್ನ ಹೊಟ್ಟೆಗೆ ಇಟ್ಕೊಂಡು ಬೆಳೆಸಿದ್ನಲ್ಲ, ಆದರೆ ಇವಳನ್ನ ಚೆನ್ನಾಗಿರಬೇಕು ಅಂತ ಅಷ್ಟು ಒಳ್ಳೆ ರೀತಿಯಲ್ಲಿ ನಾನು ಮದುವೆ ಮಾಡಿಕೊಟ್ಟೇನು. ಅವನೊಂದು ಡೌಟಲ್ಲೇ ಬಂದ್ಬಿಟ್ಟು ಅವನು ಸಾಯಿಸ್ಬಿಟ್ಟ. ನಮ್ಮ ತಾಯಿ ಬಂದ್ಬಿಟ್ಟು ತೀರೋದ್ರು. ತೀರೋದ ನಂತರ ನಾನು ಬ್ಯಾಂಗ್ಳೂರಲ್ಲೇ ಇದ್ದೆ. ಬ್ಯಾಂಗ್ಳೂರಲ್ಲಿದ್ದೆ ಅಂದರೆ ಯಾವ ವಯಸ್ಸಲ್ಲಿ ಅಂದರೆ, ಆವಾಗ ನನಗೆ 13-14 ವರ್ಷ ಇರ್ಬೋದು. ನನಗೆ ಆ ಟೈಮಲ್ಲಿ ತುಂಬ ನಾನು ಒಬ್ಬನ್ನ ತುಂಬ ಲವ್ ಮಾಡಿದೆ. ಆವಾಗ ನನ್ನ ಪ್ರಪಂಚನೇ ಅವನು ಅಂದ್ಕೊಂಡಿದ್ದೆ. ಆವಾಗ ಏನು ಹರಿಯದ ವಯಸ್ಸು, ಆ ವಯಸ್ಸಲ್ಲಿ ಹರಿಯದ ವಯಸ್ಸಾಗಿರ್ಬೇಕಾದ್ರೆ ಆತ ಏನು ಮಾಡ್ದ ಅಂದರೆ, ಅವನ ಫ್ರೆಂಡ್ ಒಬ್ಬ ಇದ್ದ, ಅವನ ಫ್ರೆಂಡು ಬಂದ್ಬಿಟ್ಟು ಅವನ ಫ್ರೆಂಡು ಇವನು ಇಬ್ಬರು ಸೇರಿ ಜೊತೆ ಜೊತೇಲಿ ಓಡಾಡೋರು. ಅವನು ಗೊತ್ತಿತ್ತು ಇವನು ಲವ್ ಮಾಡ್ತಾ ಇದ್ದಾನಂದರೆ. ಆದ್ರೂ ಅವನ ಮನಸ್ಸಲ್ಲಿ ಏನಿತ್ತು ಅಂದರೆ, ಆವಾಗ ಈಗ 45 ವರ್ಷ ಇದ್ದರೆ 45 ವರ್ಷದಲ್ಲಿ ಹೇಗಿದ್ದೀನಂದರೆ, ಸೌಮ್ಯ 14-15 ವರ್ಷದಲ್ಲಿ ಹೇಗಿರ್ಬೋದಾಗಿತ್ತು ಒಂದು ಹೆಣ್ಮಗಳಾಗಿ. ಆ ರೀತಿಯಾಗಿ ಇದ್ದಾಗ ಆತನು ನನ್ನ ಬಂದ್ಬಿಟ್ಟು ನಾ ಒಬ್ಬನ ಪ್ರೀತಿ ಮಾಡ್ತಾ ಇದ್ದಾಳೆ ನನ್ನ ಫ್ರೆಂಡನ್ನ ಅನ್ನೋ ಭಾವನೆ ಅವನಿಗಿಲ್ಲ, ಬಟ್ ಅವನು ನನ್ನ ಅನುಭವಿಸ್ಬೇಕು ಅನ್ನೋ ಒಂದು ಭಾವನೆ ಮಾತ್ರ ಅವನ ತಲೆಯಲ್ಲಿತ್ತು. ಹಾಗಿರ್ಬೇಕಾದ್ರೆ ಆವಾಗೇನಾಯಿತು, ಇವನು ಈತ ಬಂದ್ಬಿಟ್ಟು ಅವ್ರ ಮನೇಲಿ ಬೇರೆ ಮ್ಯಾರೇಜ್ ಮಾಡ್ತೀವಿ ಅಂತ ಹೇಳಿ, ಅವ್ರ ಮನೇಲಿ ಏನೋ ಪ್ರಾಬ್ಲಮಿಂದ ನನ್ನ ಬೇಡ ಅಂತ ಹೇಳಿ ಅವ್ರ ಮನೇಲಿ ಮ್ಯಾರೇಜ್ ಮಾಡ್ತೀನಿ ಅಂತ ಹೇಳಿದಾಗ ಅವನು ಆತ ಬಂದು ತಲೆ ಟ್ರೈನಿಗೆ ತಲೆ ಕೊಟ್ಟು ಆತ ಸತ್ತೋದ. ಸತ್ತೋದ ನಂತರ ಇನ್ನ ಜೀವನನೇ ನಂದು ಅಷ್ಟೇ ನಾನು ಇನ್ನ ಅಂತ ಹೇಳ್ಬಿಟ್ಟು ಆವಾಗ ನಾನು ಡಿಸೈನ್ ಮಾಡಿಕೊಂಡೆ. ನನಗೆಷ್ಟು 12-13 ವರ್ಷ ಇರ್ಬೋದು ಮ್ಯಾಕ್ಸಿಮಮ್, ಅಷ್ಟೇ ಇರಬೇಕು ಆವಾಗ ಆ ಏಜಲ್ಲಿ. ಆವಾಗ ಗಾರ್ಮೆಂಟ್ಸ್ಗೆ ಹೋಗೋಕೆ ಸ್ಟಾರ್ಟ್ ಮಾಡಿದೆ. ಗಾರ್ಮೆಂಟ್ಸ್ಗೆ ಹೋಗೋಕೆ ಸ್ಟಾರ್ಟ್ ಮಾಡಿದಾಗ ಅಲ್ಲಿ ಒಂದು 3 ಜನ ಫ್ರೆಂಡ್ಸ್ ಇದ್ದರು ನನ್ನ ಜೊತೆಲಿ. ನನ್ನ ಪಕ್ಕದಲ್ಲಿ ನಾನು ಟೈಲರ್ ಆಗಿದ್ದೆ, ನನಗೆ ಇಬ್ಬರು ಅಸಿಸ್ಟೆಂಟ್ಸ್ನ ಕೊಡ್ತಾಯಿದ್ರು, ಒಬ್ಬರು ಹೆಲ್ಪರಾಗಿ ಕೊಟ್ಟಿದ್ದರು. ಇಬ್ಬರು 3 ಜನನೂ ತುಂಬ ಕ್ಲೋಸ್ ಆದವು. ನಾವು
ಮೂರು ಜನ ಮಾತಾಡ್ಕೊಂಡು, ಏ ಇದು ಬೇಡನೇ ಬೇಡ, ನಮ್ಮ ತಂದೆ ತಾಯಿ ಯಾರ ಮೊಕ್ಕದಲ್ಲೂ ಇರೋದು ಬೇಡ, ನಾವೆಲ್ಲಾದರೂ ಹೊರಟೋಗ್ಬಿಡೋಣ ಅಂತ. ನಾನು ಹೋದಲಿಲ್ಲ, ಇದು ಸತ್ಯ ನಿಜ. ಆದರೆ ಇಷ್ಟು ಮಟ್ಟಿಗೆ ನಾನು ಬೆಳೆದು ನಿಂತಿದ್ದೀನಿ ಅಂದರೆ, ಸೊ ನಾನು ಹಾಗೆ ಮಾತಾಡೇ ನಾನು ಮಿಸ್ಲಾಗಿ ಥ್ಯಾಂಕ್ಸ್ ಹೇಳಬೇಕು. ಸೊ ನಾನು ಹೃದಯಪೂರ್ವಕವಾಗಿ ನಾನು ಥ್ಯಾಂಕ್ಸ್ ಹೇಳಬೇಕು. ಅಂದರೆ ಏನಿಗೂ ಬಾರದು ಒಂದು ಕೆಸರನ್ನ ತಗೊಂಡು ಅದನ್ನು ಒಳ್ಳೆ ಒಂದು ಮೂರ್ತಿಯಾಗಿ ಮಾಡಿ ನಾನು ಎಬ್ಬರಿಸಿ ನಿಲ್ಲಿಸಿರೋದು ಅಂದರೆ ಅದು. ಶಿವಾಜಿನಗರ ಹೇಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ, ಮೆಜೆಸ್ಟಿಕ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಮಾರ್ಕೆಟ್ ಅಂದರೆ ನನಗೆ ಗೊತ್ತಿಲ್ಲ. ಅಂದರೆ ನಮ್ಮ ಒಂದು ವೈಟ್ ಫಿಲ್ಲು ಮತ್ತು ನನ್ನ ಗಾರ್ಮೆಂಟ್ಸು ನನ್ನ ಮನೆ, ಈ ಮೂರು ಪ್ಲೇಸ್ ಬಿಟ್ಟರೆ ಬೇರೆ ಯಾವುದೇ ಒಂದು ಹೊರಗಿನ ಪ್ರಪಂಚ ನನಗೇನು ಏನಂದರೆ ಗೊತ್ತಿಲ್ಲ. ಗಾರ್ಮೆಂಟ್ಸಿಂದ ಬಂದಾಗ ಮೂರು ಜನ ಸೇರಿಕೊಂಡು ಹೊರಗಡೆ ಬಂದು, ಹೊರಗಡೆ ಬಂದ ಇದೇ ಶಿವಾಜಿನಗರ, ಇಬ್ಬರೂ ಬಂದುಬಿಟ್ಟು ಅಷ್ಟೊಂದು ಧೈರ್ಯವಾಗಿ ಹೊರಗಡೆ ಬಂದವರು, ಲಾಸ್ಟಿಗೆ ಇದ್ದಿದ್ದು ದುಡ್ಡೆಲ್ಲ ಖರ್ಚಾಯಿತು. ಘೋಷಾ ಹಾಸ್ಪಿಟಲ್ ಮುಂದಗಡೆ ಒಂದು ಪಾರ್ಕ್ ಇದೆ ಅಲ್ವಾ, ಆ ಪಾರ್ಕ್ ಹತ್ರ ಒಂದು ಬಸ್ ಸ್ಟ್ಯಾಂಡ್ ಇದೆ, ಆ ಬಸ್ ಸ್ಟ್ಯಾಂಡ್ ಹತ್ರ ಬಂದುಬಿಟ್ಟು ಇಲ್ಲೇ ನಿಂತ್ಕೊಮ್ಮ, ಒಂದು ನಾನು ಬರ್ತೀನಿ ಒಂದು ಸ್ವಲ್ಪ ಏನಾದರೂ ತೊಗೊಂಡು ಬರ್ತೀವಿ ಕಣೆ ಅಂತ ಹೇಳ್ಬಿಟ್ಟು ಇವರಿಬ್ಬರು ಅಲ್ಲಿ ಬಿಟ್ಬಿಟ್ಟು ಹೋದವರು ಹೋಗ್ಬಿಟ್ಟಿದ್ದಾರೆ ಊರಿಗೆ. ನನ್ನ ಹತ್ರ ಒಂದು ರೂಪಾಯಿ ಇಲ್ಲ, ಹೇಗೆ ಹೋಗ್ಬೇಕಂತ ನನಗೆ ಗೊತ್ತಿಲ್ಲ, ಯಾವ ಬಸ್ ಹತ್ತಬೇಕಂತ ನನಗೆ ಗೊತ್ತಿಲ್ಲ. ನಿಂತು ನೋಡ್ತಾ ಇದ್ದೀನಿ, ಲಂಗ ದಾವಣಿ ಕಟ್ಕೊಂಡಿದ್ದೀನಿ, ಲಂಗ ದಾವಣಿ ಹುಟ್ಟಿದ್ದೀನಿ, ನಿಂತು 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 ಸಂಜೆ ಬೆಳಗ್ಗೆ ಬಂದ್ಬಿಟ್ಟು ಅವರು ಒಂದು 10-11 ಗಂಟೆಗೇನೋ ಅಲ್ಲಿ ಬಿಟ್ಟು ಹೋಗಿದ್ದು ನನ್ನ, ಸಂಜೆ ಒಂದು 5-6 ಗಂಟೆ ಆಗಿರ್ಬೋದು. ಏನು ಬರೋ ಹೋಗೋರೆಲ್ಲ ಪಾರ್ಕ್ಗೆ ಹೋಗೋರು ಬರೋರು ಎಲ್ಲರೂ ನನ್ನೇ ನೋಡೋದು, ಬಸ್ಸಲ್ಲಿ ಹೋಗ್ತಾ ಇರೋದ್ರವರೆಗೆ ಯಾವ ಬಸ್ಸಲ್ಲಿ ಹತ್ತಬೇಕು, ನನ್ನ ಹತ್ರ ದುಡ್ಡು ಬೇರೆ ಇಲ್ಲ, ಏನು ಮಾಡೋದು ಒಂದು ಅರ್ಥ ಆಗ್ತಾಯಿಲ್ಲ. ಆಮೇಲೆ ಅಲ್ಲೇ ಪಾರ್ಕ್ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದ್ದೀನಿ, ನಿಂತ್ಕೊಂಡಿದ್ರೆ ಗಂಡಸರು ಏನಾದರೂ ಒಂದು ಸಕ್ಕರೆನೋ ಒಂದು ಬೆಲ್ಲನೋ ನೀರು ಕೆಳಗಡೆ ಬಿದ್ದರೆ ಹೇಗೆ ಈ ಸೊಳ್ಳೆ ಈ ನೊಣ ಹೇಗೆ ಮುಕ್ಕುತ್ತೆ, ಆ ರೀತಿಯಾಗಿ ನಾನು ರೌಂಡ್ ಹೊಡಿತಾ ಇದ್ದಾರೆ ಗಂಡಸರೆಲ್ಲ. ಒಬ್ಬ ಬಂದು ಪಕ್ಕದಲ್ಲಿ ನಿಂತ್ಕೊಂಡು ಹಿಂಗೆ ಮಾಡೋದು ಹಂಗೆ ಮಾಡೋದು ಈ ರೀತಿ ಮಾಡೋದು ಆ ರೀತಿ ಮಾಡೋದು ಎಲ್ಲ ಮಾಡ್ತಾಯಿದ್ದಾನೆ. ಅವಾಗ ನಾನೇನು ಅನ್ಕೋದೆ, ಯಾಕೆ ಅವನಿಗೆ ಮುಚ್ಚ ಅವನಿಗೆ ಯಾಕೆ ಈ ಥರ ಮಾಡ್ತಾಯಿದ್ದಾನೆ ಅವನು ಅಂತ ಹೇಳ್ಬಿಟ್ಟು ಹಿಂಗೆ ನೋಡೋದು. ನಾನು ನೋಡ್ಬಿಟ್ಟು ಕೆಳಗಡೆ ಮೇಲುಗಡೆ ನೋಡ್ಬಿಟ್ಟು ಸೈಲೆಂಟಾಗಿ ಬಂದುಬಿಟ್ಟು, ಸರಿ ಬಿಡು ನಮ್ಗೆ ಯಾಕೆ ಈ ಹೋಗಿದ್ದವ್ರು ಇನ್ನೂ ಬಂದಿಲ್ವಲ್ಲ ಯಾಕೆ ಬಂದಿಲ್ವೋ ಅಂತ ಹೇಳ್ಬಿಟ್ಟು ಸೈಲೆಂಟಾಗಿ ನಿಂತ್ಕೊಳ್ಳೋದು. ಅಲ್ಲಿ ಒಬ್ಬಳು ಸೆಕ್ಸ್ ವರ್ಕರ್, ಆಕೆನ ಬಿಸಿಲು ಟೈಮಲ್ಲಿ ನೆನೆಸ್ಕೋಬಾರ್ದು, ತಣ್ಣಗಿರೋ ಟೈಮಲ್ಲಿ ತಾಯಿನ ನೆನೆಸ್ಕೋಬೇಕು. ಅವಳು ಬದುಕಿಲ್ಲ, ಈಗ ಸತ್ತೋಗಿದ್ದಾಳೆ. ಅವಳನ್ನ ನಿಜವಾಗ್ಲೂ ಅವಳು ನೆನೆಸ್ಕೋಬೇಕಾಗಿರೋಂಥದ್ದೇ. ಅವಳು ಬಂದುಬಿಟ್ಟು ಆತ ಲವ್ವರ್ಗೋಸ್ಕರ ಯಾರಿಗೋಸ್ಕರನೋ ಅಲ್ಲಿ ವೆಯ್ಟ್ ಮಾಡಿಕೊಂಡು ಅದೇ ಪಾರ್ಕಲ್ಲಿ ಅವರಿಬ್ಬರು ಗಾಂಜಾ ಹೊಡ್ಕೊಂಡು ಡ್ರಿಂಕ್ಸ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ನನ್ನ ತುಂಬ ಹೊತ್ತಿಂದ ಅವ್ರು ಅಬ್ಸರ್ವ್ ಮಾಡಿದ್ದಾರೆ. ಅಲ್ಲಿ ಒಬ್ಬ ಬಂದ್ಬಿಟ್ಟು ಏನು ಮಾಡಿದ್ದಾನೆ ಅಂದರೆ, ನನ್ನ ಪಕ್ಕದಲ್ಲಿ ಕೂತ್ ನಿಂತ್ಕೊಂಡು ಹಿಂಗೆ ಹಿಂಗೆ ಅಂತ, ಎಲ್ಲಿ ಹೋಗಬೇಕು ಏನು ಮಾಡಬೇಕು ಎಲ್ಲಮ್ಮ ಯಾರಮ್ಮ ನೀನು ಎಲ್ಲಿಗೆ ಹೋಗಬೇಕು ಅಂತ ಹೇಳ್ತಾರೆ. ಅವಾಗ ನಾನು ಏನು ಹೇಳಿದೆ, ಇಲ್ಲ ನನಗೆ ನೀವು ಯಾರಪ್ಪ ನೀನು, ನನಗೆ ಬೇಕಾಗಿಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ದಾರೆ ಬರ್ತಾರೆ, ಬಂದಮೇಲೆ ನಾನು ಬಂದ್ಬಿಟ್ಟು ನಾನು ಹೋಗ್ತೀನಿ ಅಂತ ಹೇಳಿದೆ. ಅಷ್ಟರಲ್ಲಿ ಆಕೆಗೆ ಗೊತ್ತಾಯ್ತೇನೋ ಗೊತ್ತಿಲ್ಲ, ಬಂದಿದ್ದೆ ನನ್ನ ಕಪಾಳಕ್ಕೆ ಒಂದು ಹೊಡೆದ್ಲು, ಒಂದು ಏಟು ಹೊಡೆದ್ಲು. ನನಗೆ ಯಾರಂತನೂ ಗೊತ್ತಿಲ್ಲ, ನನ್ನ ಕಪಾಳಕ್ಕೆ ಹೊಡಿತಾ ಇದ್ದಾಳಲ್ಲಪ್ಪ ಅಂತ ನನಗೊಂಥರ ಭಯ ಆಯಿತು. ಆಯ್ತಾ, ಎಷ್ಟೊತ್ತರಿಂದ ನಾನು ಅಲ್ಲಿ ಕಾಯ್ತಾ ಇದ್ದೀನಿ, ನಿಲ್ಲಿತ್ಕೊಂಡು ಏನೇ ಮಾಡ್ತಾ ಇದೀಯ ಅಂತ ಒಳ್ಳೆ ಗೊತ್ತಿರೋರ ಥರ ಅವಳು ಇದು ಮಾಡಿ ಕೈ ಹಿಡಿದು ಹೇಳ್ಕೊಂಡೋಗಿ ಅಲ್ಲಿ ಕುಂಡಿಸ್ಕೊಂಡು ಹೇಳಿದ್ಲು, ಈ ಜಾಗದಲ್ಲಿ ನೀನು ಬಂದಿರೋದು ತಪ್ಪು, ಯಾರ್ಲು ಎತ್ತ ಅಂತ ಹೇಳಿ ಕರೆದು ಕೇಳಿದ್ಲು. ಈ ಥರ ನಾವು ಮೂರು ಜನ ಮನೆ ಬಿಟ್ಟು ಬಂದ್ಬಿಟ್ಟು ಯಾಕೋ ಮನೇಲಿ ಜೀವನ ಮಾಡೋಕ್ಕೆ ನಮ್ಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಬಂದ್ಬಿಟ್ಟು ನಾವು ಅಂತ ಹೇಳಿಬಿಟ್ಟು ಹೇಳಿದ್ದಕ್ಕೆ ಅವಳು ತಗೊಂಡೋಗಿ ಅವರು ಬೇರೆಯವ್ರ ಮನೇಲಿ ಇಟ್ಕೊಂಡು ಹೇಗೋ ನನ್ನ ಕೊನೆ ಸಾಗಿಸಿದ್ಲು. ಸಾಗಿಸಿ ಮತ್ತೆ ಬಂದ್ಬಿಟ್ಟು ನಮ್ಮ ತಾಯಿ ಮನೆಗೆ ಕಳಿಸೋ ಥರ ಮಾಡಿದ್ದು, ಅದು ಅಲ್ಲಿಗೆ ಮುಗಿದೋಯ್ತು. ಈತ ಬಂದ್ಬಿಟ್ಟು ನನ್ನ ಲವ್ವರಿಗೆ ಒಂದು ಫ್ರೆಂಡ್ ಇದ್ದಲ್ವಾ, ಲವ್ವರಿಗೆ ಫ್ರೆಂಡು, ಆತ ಬಂದ್ಬಿಟ್ಟು ಸ್ವಲ್ಪ ನನಗೆ ಹತ್ತಿರ ಆದ, ಸ್ವಲ್ಪ ಊರಿಗೆ ಮತ್ತೆ ನಾನು ಇಲ್ಲಿಂದ ಇದೆಲ್ಲ ಈ ಸ್ಟೋರಿ ಆದ ನಂತರ ನಾನು ಮತ್ತೆ ಊರಿಗೋದೆ. ಊರಿಗೆ ಹೋಗಿದ ತಕ್ಷಣ ಆವಾಗ ಸ್ವಲ್ಪ ಒಂದು ಮ್ಯಾಕ್ಸಿಮಮ್ ನೋಡಿ 18 ಇಯರ್ಸ್ ಇರ್ಬೋದು, ಒಂದು ಅಮ್ಮ ಅಂದರೆ 1-2 ವರ್ಷ ನಾನು ಹೊರಗಡೆ ಹಿಂಗೆ ಇದ್ಬಿಟ್ಟೆ, ಹೋಗಲಿಲ್ಲ. ಇವನು ಬಂದು ಸ್ವಲ್ಪ ಏನು ಎತ್ತ ಈ ಥರ ಆಗೋಗ್ಬಿಟ್ನಲ್ಲ, ಏನಾಯಿತು, ಏಕ್ತಾಯಿತು, ಯಾಕೆ ನೀನು 2 ವರ್ಷ ಊರಲ್ಲಿಲ್ಲ, ಹಂಗೆ ಹಿಂಗೆ ಅಂತ ಸ್ವಲ್ಪ ಹತ್ತಿರ ಆದ. ಹತ್ತಿರ ಆಗಿದ್ದಕ್ಕೆ ಅವನ ಮಾತಿಗೆ ನಾನು ಮರಳಾದೆ, ನಿಜ ಹೇಳಬೇಕಂದ್ರೆ ನಾನು ಮರಳಾದೆ. ಅಲ್ಲಿ ಅಂದರೆ ನಮ್ಮ ಹೆಂಗಸರ ವೀಕ್ನೆಸ್ನ ಗಂಡಸರು
ಎಲ್ಲೋ ಒಂದು ಕಡೆ ಕಂಡಿಡ್ಕೊಳ್ತಾರೆ. ಆತನಿಗೆ ಫಸ್ಟ್ ಟೈಮ್ ಮ್ಯಾರೇಜ್ ಆಗಿ ಮಕ್ಕಳಿದ್ದಾರೆ. ಆ ಈ ವಿಷಯ ನನಗೆ ಗೊತ್ತಿದೆ. ಗೊತ್ತಿದ್ರೂ ಸಹ ಏನೋ ಒಂಥರ ಮರಳು ಮಾಡ್ದ ನನ್ನ. ಆವಾಗ ಅವನೇನು ಮಾಡ್ದ, ಸರಿ ನಾವಿಬ್ಬರು ಇಲ್ಲಿ ಬೇಡ, ಈ ಜೀವನ ನಮಗೆ ಬೇಡ, ಎಲ್ಲಾದರೂ ಹೊರಗಡೆ ಹೋಗಿ ನಾವು ಮದುವೆ ಮಾಡಿಕೊಂಡು ಅಲ್ಲೇ ಸೆಟ್ಲ್ ಆಗೋಣ, ಬಂದ್ಬಿಡು ನಾವು ಹೋಗ್ಬಿಡೋಣ ಅಂದ. ನಾನು ಹೇಳಿ ಮಾಡಿದೆ ಮನೇಲಿ, ನನ್ನ ಮನೇಲಿ ಹೇಳಿಲ್ಲ, ಎತ್ತು ಹೇಳಿಲ್ಲ, ಸರಿ ಅಂತ ಅವ್ನು ನಂಬ್ಕೊಂಡು ಅವನ ಹಿಂದೆ ಹೋಗ್ಬಿಟ್ಟೆ. ಹೋದರೆ ಅವನು ಎಲ್ಲಿ ಕರ್ಕೊಂಡು ಹೋಗಿದ್ದ ಅಂದರೆ ನನ್ನ ಬಾಂಬೆ ಕರ್ಕೊಂಡು ಹೋಗಿದ್ದ. ನನಗೆ ಗೊತ್ತಿದೆ, ಅಲ್ಲಿ ಬಂದು ಬಾಂಬೆಯಲ್ಲಿ ಕರ್ಕೊಂಡು ಹೋಗಿದ ತಕ್ಷಣನೂ ನಾನು ಹಂಗೂ ಕೇಳ್ತಾನೆ, ಇದೇನು, ಇದು ಯಾವ ಊರು, ಏನಕ್ಕೆ ಇಲ್ಲಿ ಬಂದಿದ್ದೀವಿ ನಾವು ಅಂದರೆ ಇನ್ಮೇಲೆ ನಾವು ಇಲ್ಲೇ ಇರ್ತೀವಿ ಅಂತ ಹೇಳಿಬಿಟ್ಟು ಆತ ಏನು ಮಾಡ್ದ, ಅಲ್ಲಿ ನನ್ನ ಮಾರ್ಬಿಟ್ಟು ಬಂದ್ಬಿಟ್ಟ. ಆಗ ಎಷ್ಟಕ್ಕೆ ಅವ್ನು ಮಾರಿದಾನಂದರೆ 1 ಲ್ಯಾಕ್ಗೆ ಆವಾಗ ಮಾರಿದ್ದಾನೆ ನನ್ನ. ಆವಾಗ ನಾನು ತಗೊಂಡು 1 ಲಕ್ಷಕ್ಕೆ ಆವಾಗ ಅವ್ರು ತಗೊಂಡಿದ್ದಾರೆ ಅಂದರೆ ನನ್ನಿಂದ ನಾನು ಹೇಗಿರಬೇಕು, ಆವಾಗ ಅವರು ನನ್ನಿಂದ ಎಷ್ಟು ಬೆನಿಫಿಟ್ ಆಗಬೇಕು ಅಂತ ಹೇಳ್ಬಿಟ್ಟು ಅವರು ಬಂದುಬಿಟ್ಟು ತಗೊಂಡಿರ್ತಾರೆ. ಇದನ್ನು ನಾವು ಈಗ ಉಗಿಸ್ತಾ ಇದ್ದೀನಿ, ಆದರೆ ಆವಾಗ ನನಗೆ ಗೊತ್ತಿಲ್ಲ. ಆವಾಗ ಸುಮಾರು ಜನ ಬರ್ತಾರೋಗ್ರು, ಗಂಡಸರು ಬರೋದು, ಹೆಂಗೆ ಹೆಣ್ಮಕ್ಕಳು ಸುಮಾರು ಇರ್ದು ಇರೋರು ರೆಡಿ ಆಗೋರು, ಅಲ್ಲೇ ಊಟ ಎಲ್ಲ, ಹೊರಗಡೆ ಯಾರನ್ನೂ ಹೆಣ್ಮಕ್ಕಳನ್ನ ಕಳಿಸ್ತಾ ಇದ್ದಿಲ್ಲ. ಒಂಥರ ಅಂದರೆ ರೆಡ್ ಲೈಟ್ ಏರಿಯಾದಲ್ಲಿ ತಗೊಂಡು ನಾನು ಮಾರಿದ್ದೆ. ಯಾರ್ಯಾರೋ ಬರೋರು ಬಂದರೆ ಫ್ರೆಶ್ಶು ಇದು ಅಂತ ಹೇಳು ಆ ಅಮ್ಮ ಮಾತಾಡೋಳು. ಮಾತಾಡಿಬಿಟ್ಟು ರೇಟ್ ಸೆಟ್ ಆಗಿಲ್ಲ, ರೇಟ್ ಸೆಟ್ ಆಯಿತು ಅಂದರೆ ಅವ್ರ ಜೊತೇಲಿ ಹೋಗು, ಅಲ್ಲಿ ರೂಮ್ಗೆ ಹೋಗು ಅನ್ನೋಳು. ನಾನು ಯಾಕೆ ಆಗ ಯಾರೋ ಒಂದು ಗಂಡಸಿನ ಜೊತೇಲಿ ನಾನು ಯಾಕೆ ಹೋಗಬೇಕು, ನನ್ನ ಫ್ರೆಂಡ್ ಬರ್ತಾನಲ್ವೋ ಅವ್ನು ಬಂದ ಮೇಲೆ ಅವ್ನ ಜೊತೇಲಿ ನಾನು ಹೋಗ್ತೀನಿ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಹೊಡೆಯೋರು. ಆವಾಗ ನನಗೆ ಮತ್ತೆ ಇಂಜೆಕ್ಷನ್ ಹಾಕೋದು, ಆಮೇಲೆ ಟ್ಯಾಬ್ಲೆಟ್ಸ್ ಕೊಡೋದು, ನಿಶೆ ಬರೋಂಥ ಟ್ಯಾಬ್ಲೆಟ್ಸ್ ಕೊಡೋದು, ಆಮೇಲೆ ಬೇಕು ಅಂತ ಸ್ಮೋಕ್ ಮಾಡಿಸೋದು, ಏನೇನು ಯಾವುದೆಲ್ಲ ಮಾಡಬಾರ್ದು ಅಂತ ಒಂದು ನಿಯಮ ಇದೆಯೋ ನಮ್ಮಲ್ಲಿ ಹೆಣ್ಮಕ್ಳಲ್ಲಿ, ಆ ಒಂದೆಲ್ಲ ಕಾರ್ಯಕ್ರಮ ನನ್ನಲ್ಲಿ ಮಾಡಿಸೋದ್ರಲ್ಲಿ. ಅಲ್ಲಿ ಇದ್ದಿದ್ದು ಎಷ್ಟಂದರೆ ಮ್ಯಾಕ್ಸಿಮಮ್ ಅಂದರೆ 15 ಡೇಸ್ 1 ಮಂತ್ ಅಷ್ಟೇ ನಾನು ಅಲ್ಲಿದ್ದು. ಆ 15 ಡೇಸ್ 1 ಮಂತಲ್ಲಿ ನರ್ಗ ವೇದನೆ ಅನುಭವಿಸಿದ್ದೀನಿ ನಾನು. ಆವಾಗ ಒಬ್ಬ ಮುದುಕ ಬಂದ. ಆವಾಗ ಆತನಿಗೆ ನನಗೂ ನಾನು ಬಂದ್ಬಿಟ್ಟು ಆತನಿಗೆ ಮೊಮ್ಮಗಳ ಥರ ಇರ್ತೇನೇನು ನೋಡಿದ್ರೆ, ಅಷ್ಟು ವಯಸ್ಸಾದ ಒಂದು ಮುದುಕ. ಆತ ರೆಗ್ಯುಲರ್ ಕಸ್ಟಮರ್ ಅಂತ ಅಲ್ಲಿಗೆ. ಆತ ಬಂದರೆ ಅಲ್ಲಿ ಇರೋಲ್ವಂತೆ, ಅವನು ಎಲ್ಲಿ ಉಳ್ಕೊಂಡಿದ್ದಾನೆ ರೂಮಲ್ಲಿ ಆ ರೂಮಲ್ಲಿನೇ ಅವನು ಕರ್ಕೊಂಡು ಹೋಗೋದು ಅಂಥ ಒಂದು ವ್ಯಕ್ತಿ ಅವನು. ಬಂದಿದ್ದ ತಕ್ಷಣ ಎಲ್ಲರೂ ಬಂದು ಹೊರಗಡೆ ನಿಂತ್ಕೊಂಡ್ರು. ನಾನು ಹೊರಗಡೆ ಬರೋಕ್ಕೆ ನನಗೆ ಇಷ್ಟ ಆಗಿಲ್ಲ, ಬೇರೆ ಯಾರು ಇಲ್ವ ಅಂದರೆ ಒಳಗಡೆ ಇದ್ದಾಳೆ, ನೀನು ಹೋಗಿ ಒಳಗಡೆ ನೋಡ್ಕೊಂಬ, ಅವಳು ಬರಲ್ಲ, ಅವಳು ಒಡೆದ್ರೇ ಅವಳು ಹೊರಗಡೆ ಬಡೋದು, ಇಲ್ಲಾಂದರೆ ಹೊರಗಡೆ ಬರಲ್ಲ ಅವಳು, ಅವಳಿಗಿದು ಇಷ್ಟ ಇಲ್ಲ, ಹೊಸದಾಗಿ ಬಂದಿದ್ದಾಳೆ ಅಂತ ಹೇಳಿಬಿಟ್ಟು ನನ್ನ ಅಪ್ಪ ಬಂದು ಒಳಗಡೆ ನೋಡ್ದ. ನೋಡಿದ ತಕ್ಷಣ ನನ್ನ ಲೈಕ್ ಮಾಡಿಕೊಂಡು ದುಡ್ಡು ಎಷ್ಟೋ ದುಡ್ಡು ಕೊಟ್ಬಿಟ್ಟು ಹೋದ ಅವನು ಅಲ್ಲಿಗೆ ಆ ಅಮ್ಮನಿಗೆ. ನಾನು ಸಂಜೆ ನಾನು ಗಾಡಿ ಕಳಿಸ್ತೀನಿ, ನಾನೇ ಬಂದು ಪಿಕಪ್ ಮಾಡ್ಕೊಂಡು ಹೋಗ್ತೀನಿ, ಮಾರ್ನಿಂಗ್ ನಾನೇ ಬಂದು ಬಿಟ್ಬಿಟ್ಟು ಹೋಗ್ತೀನಿ ನಾನು ಅಂತ ಕರ್ಕೊಂಡು ಹೋದ. ಕರ್ಕೊಂಡು ಹೋದ, ಡ್ರಿಂಕ್ಸ್ ಮಾಡು ಅಂತ ತುಂಬ ಫೋರ್ಸ್ ಮಾಡ್ದೆ. ಹೋಗ್ತಾ ದಾರಿಯಲ್ಲಿ ಅದು ನೋಡಿದ್ರೆ ಅಲ್ಲೆಲ್ಲ ನಿಂತ್ಕೊಂಡಿದ್ರು. ಅದು ನೋಡಿದ್ರೆ ಪೊಲೀಸ್ ಸ್ಟೇಷನ್ ಅಲ್ಲ, ಅದು ರೈಲ್ವೆ ಪೊಲೀಸ್. ಅದು ಆ ಲಾಡ್ಜ್ ಪಕ್ಕ ಇದ್ದು ರೈಲ್ವೆ ಪೊಲೀಸ್. ಬಟ್ ಅದು ನೋಡಿಕೊಂಡೇ ಹೋದೆ, ಈ ಕಡೆ ಆ ಕಡೆ ಗಮನಿಸ್ಕೊಂಡೆ. ಅವತ್ತಾನೆ ಏನೇನೋ ಮಾತಾಡ್ಕೊಂಡು ಬಂದ್ರೇನು ನನ್ನ ಗಮನ ಅಲ್ಲ, ಎರಡೂ ಕಡೆ ಇದೆ, ಎಲ್ಲಾದರೂ ಪೊಲೀಸ್ ಸ್ಟೇಷನ್ ಹತ್ತಿರದಲ್ಲಿ ಕಾಣಿಸುತ್ತಾ, ಎಲ್ಲಾದರೂ ಹತ್ತಿರದಲ್ಲಿ ಪೊಲೀಸ್ ಸ್ಟೇಷನ್ ಇದೆ ಅಂತ ನೋಡ್ಕೊಂಡು ಹೋಗ್ತಾಯಿದ್ರೆ ಅದು ರೈಲ್ವೆ ಪೊಲೀಸ್ ಸ್ಟೇಷನ್ ಅಲ್ಲ. ಬಟ್ ನಾನು ಅಂದ್ಕೊಂಡೆ ಪೊಲೀಸ್ ಸ್ಟೇಷನ್ ಅಂದರೆ ಕಾಕಿ ಬಟ್ಟೆ ಹಾಕಿರೋರೆಲ್ಲ ಪೊಲೀಸವರು. ಆ ರೀತಿ ಒಂದು ಭಾವನೆ ನನಗೆ ಆವಾಗ, ನನಗೆ ಗೊತ್ತಿಲ್ವಲ್ಲ ಈಯಪ್ಪ ಬಂದುಬಿಟ್ಟು ನನ್ನ ಜೊತೇಲಿ ಈ ಥರ ಅಲ್ಲ ಇದು ಮಾಡ್ತಾ ಇದ್ದಾನಲ್ಲ, ಇವನ ವಯಸ್ಸೇನು ನನ್ನ ವಯಸ್ಸೇನು,
ಯಾಕೆ ಈ ಥರ ಮಾಡ್ತಾ ಇದ್ದಾನೆ ಅವನು ಅನ್ನೋದು ಒಂದು ನನ್ನ ಒಳಗಡೆ ನನಗೇ ಒಂದು ಪ್ರಶ್ನೆ ಬರ್ತಾ ಇದೆ ನನಗೆ. ಅಂದರೆ ಈ ಪ್ರಪಂಚ ಆವಾಗೆ ಆಗವಾಗಲಿಕ್ಕೆ ಬಂದ್ಬಿಟ್ಟು ಇಷ್ಟೊಂದು ಕೆಟ್ಟು ಹೋಗಿದೆಯಾ ಈ ಪ್ರಪಂಚ ಅನ್ನೋ ರೀತಿಯಲ್ಲಿ ನನಗೆ ಆವಾಗ ಅರಿವಾಯಿತು, ಸ್ವಲ್ಪ ಸ್ವಲ್ಪ ಅರಿವಾಯಿತು. ಅವಾಗೇನು ಮಾಡಿದೆ, ಡ್ರಿಂಕ್ಸ್ ಮಾಡು ಮಾಡು ಅಂದ. ಸರಿ ನಾನು ಮಾಡ್ತೀನಿ ನೀನು ಮಾಡು ಅಂತ ಚೆನ್ನಾಗಿ ಹಾರ್ಡ್ ಡ್ರಿಂಕ್ಸ್ ಹಾಕಿ ಹಾಕಿ ಕೊಟ್ಟೆ ಆತನಿಗೆ. ನನಗೆ ಕೊಡೋದೆಲ್ಲ ಪಾಟಿಗೆ ತೆಗೆದು ತೆಗೆದು ಒಯ್ದೆ. ಪಕ್ಕದಲ್ಲಿ ಒಂದು ಪಾಟ್ ಇತ್ತು, ಪಾಟಲ್ಲಿ ಹಿಂಗೆ ಕುತ್ಕೊಂಡು ಪಕ್ಕದಲ್ಲಿ ಪಾಟಿಗೆ ಒಯ್ದು ಒಯ್ದು ಆಮೇಲೆ ಆತನ ಚೆನ್ನಾಗಿ ಫುಲ್ಲು ಕುಡಿದು ಫುಲ್ ಫ್ಲ್ಯಾಟ್ ಮಾಡಿಬಿಟ್ಟೆ. ಮಾಡಿಬಿಟ್ಟಿದ ತಕ್ಷಣ ನಾನು ಹೊರಗಡೆ ಬರಬೇಕಲ್ಲ, ನನಗೂ ಸ್ವಲ್ಪ ದುಡ್ಡು ಬೇಕಲ್ವಾ. ನನ್ನ ಹತ್ರ 1 ರೂಪಾಯಿ ಇಲ್ಲ, ತೊಗೊಂಡೋಗಿರೋ 4-5 ಬಟ್ಟೆ ಸಮೇತ ಅವ್ರ ಮನೇಲಿದೆ. ಈಗ ಅಲ್ಲಿ ಹೋದರೆ ಅವಳು ಬಿಡ್ತಾಳೆ ನನ್ನ, ಬಿಡಲ್ಲ. ಯಾಕಂದರೆ ಅವಳು ದುಡ್ಡು ಕಟ್ಟಿದಾಳಲ್ಲ, ನನಗೆ ಕೊಟ್ಟಿದ್ದಾಳಲ್ವ, ಖರೀದಿ ಮಾಡ್ಕೊಂಡಿದ್ದಾಳಲ್ಲ. ಆ ದುಡ್ಡು ಕೊಡೋ ಅವರಿಗೆ ವಜಾ ಆಗೋ ತನಕ ನಾನು ಕಳಿಸೋದಿಲ್ಲ ಅಂತ ಅಲ್ಲಿರೋ ಹುಡುಗಿಯರೆಲ್ಲ ಹೇಳ್ಕೊಂಡ್ರು ನನಗೆ. ಅವಾಗೇನು ಮಾಡಿದೆ, ಈತನ ಹತ್ರ ಏನೇನಿದೆ ಅಂತ ಇವನು ಸೂಟ್ ಕೇಸು ಅದು ಇದು ಎಲ್ಲ ಓಪನ್ ಮಾಡಿ ನೋಡಿದ್ರೆ ಎಲ್ಲ ಹೊರದೇಶನ್ ಡಾಲರ್ಸ್ಗಳು. ಅದು ಡಾಲರ್ ಅಂತಲೂ ನನಗೆ ಗೊತ್ತಿಲ್ಲ, ಈಗ ಗೊತ್ತಾಗ್ತಾ ಇದೆ ಡಾಲರ್ಸ್ ಅಂತ. ಹಂಗೂ ಏನು ಮಾಡಿದೆ, 2-3 ಡಾಲರ್ ತೆಗೆದು ಎಲ್ಲ 1,000 ರೂಪಾಯಿ ಡಾಲರ್ಸು ತೆಗೆದು ನಾಡ ಒಳಗಡೆ ಹೆಗ್ದೆ, ಯಾರೂ ಮುಟ್ಟೋದಿಲ್ವಲ್ಲ ಅಂತ. ಆವಾಗಲೇ ಸ್ವಲ್ಪ ಬುದ್ಧಿ ಉಪಯೋಗಿಸಿದೆ, ಒಂಚೂರು ಇಟ್ಕೊಂಡು ಆಮೇಲೆ ಚಿಲ್ಲರೆ ದುಡ್ಡು ಮೇಲೆ ಬಂದು ಪ್ಯಾಕೆಟಲ್ಲಿ ಒಂದು 300 ರೂಪಾಯಿನೋ 200 ರೂಪಾಯಿನೋ ಏನೋ ಇತ್ತು, ಅದನ್ನು ತೆಗೆದು ಪರ್ಸ್ ಒಂದು ಚಿಕ್ಕದಾಗಿ ಒಂದು ಖರ್ಚೀಪ್ ಇತ್ತು ನನ್ನ ಕೈಯಲ್ಲಿ, ಆ ಖರ್ಚೀಪಲ್ಲಿ ಇಟ್ಕೊಂಡೆ. ಇಟ್ಕೊಂಡಿದ್ದ ತಕ್ಷಣ ಏನು ಮಾಡಿದೆ, ಇವನು ಹಿಂಗೆ ಹಿಂಗೆ ಅಲ್ಲಾಡಿಸಿ ಅಲ್ಲಾಡಿಸಿ ನೋಡಿದೆ, ಎದ್ದಿಲ್ಲ ಅವನು. ಎದ್ದಿಲ್ಲ ಅಂದಿದ ತಕ್ಷಣ ನಾನೇನು ಮಾಡಿದೆ, ನೆಟ್ಟಿಗೆ ಅಲ್ಲಿಂದ ಮೆತ್ತಿಗೆ ಹೊರಗಡೆ ಬಂದೆ. ಹೊರಗಡೆ ಬಂದ ತಕ್ಷಣ 6 ಇಲ್ಲ, 3 ಗಂಟೆ ರಾತ್ರಿ ಟೈಮ್ ನೋಡಿದ್ರೆ. ಬಂದು ಆ ಪೊಲೀಸ್ ಸ್ಟೇಷನ್ಗೆ ಹೋದೆ, ಆ ರೈಲ್ವೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವ್ರ ಹತ್ರ ಹೇಳಿದೆ, ಈ ಥರ ಈ ಥರ ಈ ಥರ ಈ ಥರ ಆಯಿತು, ನಾನು ನಂಬಿ ಒಬ್ಬನ ಜೊತೇಲಿ ಬಂದಿದ್ದಕ್ಕೆ ಅವನು ಈ ಥರ ತೊಗೊಂಬಂದು ನನ್ನ ಮಾರಿಬಿಟ್ಟಿದ್ದಾರೆ, ದಯವಿಟ್ಟು ನನ್ನ ಕರ್ಕೊಂಡೋಗಿ ನಮ್ಮ ತಾಯಿ ತಂದೆ ಮನೆಯಲ್ಲಿ ಬಿಟ್ಬಿಡಿ, ನನಗೆ ನಮ್ಮ ಊರು ಸೇರಿಸ್ಬಿಡಿ ಸಾಕು, ನಾನು ಬೆಂಗಳೂರಿಗೆ ಸೇರಿಸ್ಬಿಟ್ರೆ ಸಾಕು, ನನಗೆ ಬೇರೆ ಯಾವುದು ಬೇಡ, ನನಗೆ ನೀವು ಊಟ ಕೊಡಬೇಡಿ, ನನಗೆ ನನ್ನ ಬಟ್ಟೆ ಕೊಡಬೇಡಿ, ಏನೂ ಬೇಡ, ನಾನು ಹೆಂಗಿದ್ದೀನೋ ಹಂಗೆ ತೊಗೊಂಡು ನನ್ನ ಬ್ಯಾಂಗ್ಳೂರ್ ಮಣ್ಣಿಗೆ ಸೇರಿಸಿದ್ರೆ ಸಾಕು ನನಗೆ ಅಂತ ರಿಕ್ವೆಸ್ಟ್ ಮಾಡಿಕೊಂಡೆ. ಹತ್ತು ಅವ್ರೇನು ಮಾಡಿದ್ರು, ಅಮ್ಮ ಇದು ಪೊಲೀಸ್ ಸ್ಟೇಷನಲ್ಲ, ಇದು ರೈಲ್ವೆ ಪೊಲೀಸ್ ಸ್ಟೇಷನು, ನೀನು ಬಂದಿದೀಯಾ, ನಿನಗೆ ಕೈ ಬಿಡೋದಿಲ್ಲ ನಾವು ಅಂತ ಹಿಂದಿಯಲ್ಲಿ. ಅವಾಗ ಯಾಕಂದರೆ ನಮ್ಮ ತಂದೆ ಪರಿವಾರ ಬಂದುಬಿಟ್ಟು ಹಿಂದಿ ಅಲ್ವಾ, ನನಗೆ ಬಂದುಬಿಟ್ಟು ಒಂದು 12 ಲ್ಯಾಂಗ್ವೇಜ್ ಹಿಂಗೆ ಮನೆ ಹತ್ರ ಎಲ್ಲ ಜನಗಳು ಇರೋದ್ರಿಂದ ಮನೆ ಹತ್ರ ಸಣ್ಣ ವಯಸ್ಸಿಂದಲೇ ಒಂದು 12 ಲ್ಯಾಂಗ್ವೇಜು ನನಗೆ ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ತಪ್ಪಿಸ್ಕೊಂಡೆ. ಇನ್ನೊಂದು ಹೇಳಬೇಕಾದ್ರೆ ಅವ್ರು ಯಾವುದೇ ಲ್ಯಾಂಗ್ವೇಜಲ್ಲಿ ಮಾತಾಡಿದ್ರೆ ನನಗೆ ಅರ್ಥ ಆಗ್ತಾ ಇತ್ತು, ಅದು ನನಗೊಂದು ಗಾಡ್ ಗಿಫ್ಟ್ ಅಂತಲೂ ಹೇಳ್ಬೋದು. ಆವಾಗ ನಾನು ಹೇಳಿದೆ, ಅವ್ರು ಬಂದು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಬಂದು ಬಿಟ್ಟರು ನನ್ನ. ಪೊಲೀಸ್ನವರೆಲ್ಲ ಏನಮ್ಮ ಎತ್ತಮ್ಮ ಅಂದರೆ ಈ ಥರ ಈ ಥರ ಈ ಥರ ಈ ಥರ ಅಂತ ಎಲ್ಲ ಸ್ಟೋರಿ ಹೇಳಿದೆ. ಹೇಳಿದ ತಕ್ಷಣ ಅವ್ರೇನು ಮಾಡಿದ್ರು, ಆಮೇಲೆ ಅವಳಿಗೆ ಹೇಳಿ ಆಮೇಲೆ ಒಬ್ಬ ಬಂದುಬಿಟ್ಟು ಆಕೆನ ಇನ್ಫಾರ್ಮ್ ಮಾಡಿಬಿಟ್ಟು ಅಳ್ಳಿಗೆ ಕಳಿಸ್ಬಿಡೋಣ ಅವಳಿಗೆ, ಇಲ್ಲಾಂದರೆ ಅವ್ರಿಗೆ ಪ್ರಾಬ್ಲಮ್ ಆಗಿಬಿಡುತ್ತೆ ಹಂಗೆ ಹಿಂಗೆ ಅಂದರೆ. ಅವಾಗ ನನಗೆ ಹಿಂದಿ ಬರುತ್ತಲ್ವಾ, ಹಿಂದಿಯಲ್ಲಿ ಅವ್ರು ಮಾತಾಡ್ಕೊಳ್ತಾ ಇದ್ದರೆ ನಾನು ಹೇಳಿದೆ, ಸಾಬ್ ಐಸಾ ಕರ್ನೆ ಸೆ ಮೈ ಸುಸಟ್ ಕರ್ ಲೂಂಗಿ ಇದರಿ, ಐಸಾ ಮತ್ ಕರ್ನ ಮೇರೆಕು ಬ್ಯಾಂಗ್ಳೂರ್ ಜಾನಾ ಹೇ, ಮೈ ಮೇರೆಕು ಬ್ಯಾಂಗ್ಳೂರ್ ಭೇಜೋ, ಮೈ ಆಪ್ಕಾ ಸಹಾರಾ ಕ್ಯೂ ಚುನ್ಕೆ ಆಯು, ಕೈ ಕೆಲಿ ಆಯು. ಅಂದರೆ ನಾನು ಏನಕ್ಕೋಸ್ಕರ ನಿಮ್ಮ ಆಸರೆ ಕೇಳಿಕೊಂಡು ಬಂದಿದ್ದೀನಿ, ನನಗೇನೋ ನಿಮ್ಮ ಕಡೆಯಿಂದ ನನಗೊಂದು ಸಹಾಯ ಆಗುತ್ತೆ, ನೀವು ನನ್ನ ಸೇಫಾಗಿ ನನ್ನ ಮನೆ ಕಳಿಸ್ತೀರಾ ಅಂತ ನಾನು ನಿಮ್ಮನ್ನ ಹುಡ್ಕೊಂಬಂದರೆ ನೀವು ಮತ್ತೆ ತೊಗೊಂಡೋಗಿ ಅಲ್ಲಿಗೆ ಹಾಕ್ತಾ ಇದ್ದೀರಲ್ಲ ನನ್ನ, ಇದೇನ ನೀವು ಮಾಡೋದು? ಅವರಿಗೆ ಫೋನ್ ಮಾಡಿದ್ದಾರೆ, ಆ ಅಮ್ಮನಿಗೆ ಫೋನ್ ಮಾಡಿದ್ದಾರೆ, ಆಕೆನ ಏನಾದರೂ ನೀನು ಕಳಿಸಿಲ್ಲ ಅಂದರೆ, ರೈಲ್ವೆ ಪೊಲೀಸ್ ಸ್ಟೇಷನಲ್ಲಿ ರೆಕಾರ್ಡ್ ಆಗಿದೆ ಅವಳದು, ನೀನೇನಾದರೂ ಕಳಿಸಿಲ್ಲ ಅಂದರೆ ಒಂದು ವೇಳೆ ಕೇಸ್ ಆಗುತ್ತೆ, ಆಮೇಲೆ ನೀನು ಒಳಗಡೆ ಹೋಗಬೇಕಾಗತ್ತೆ, ದೊಡ್ಡದಾಗುತ್ತೆ, ಕರ್ನಾಟಕ ಸಂಬಂಧಪಟ್ಟಿದ್ದು ಹಂಗೆ ಹಿಂಗೆ ಅಂತ ಅವ್ರವ್ರು ಮಾತಾಡ್ಕೊಂಡಿದ್ದು ನಾನು ಕೇಳಿಸ್ಕೊಂತು. ಕೇಳಿಸ್ಕೊಂಡಿದ್ದ ತಕ್ಷಣ ಆವಾಗ ಸರಿ ಅಲ್ಲಿಂದ ಹಂಗೆ ಕಳಿಸ್ಬಿಡ್ರಿ, ಹೋದರೆ ಹೋಗಲಿ ಪರವಾಗಿಲ್ಲ ಅಂತ ಹೇಳಿಬಿಟ್ಲವಳು. 100ರಲ್ಲೊಂದ್ರೆ ಒಂದು ಹೋದರೆ ಏನೋ ಅನ್ನೋ ರೀತಿಯಲ್ಲಿ ಈಗ ನನಗೆ ಗೊತ್ತಾಗ್ತಾ ಇದೆ ಆ ಒಂದು ಪೊಸಿಷನ್ ಏನು ಅಂತ. ದೇವ್ರ ಕೃಪೆಯಿಂದ ಬಂದು ಬ್ಯಾಂಗ್ಳೂರ್ ಸೇರಿದೆ.